Hello everyone, welcome to my video lecture. In this video, I'll be discussing a problem on gratuity from income tax purpose. Now here, I have taken a problem where the assessee receives the gratuity and we are required to calculate the taxable portion of gratuity if he is a government employee or if he is a non-government employee covered under Gratuity Act, as well as if he is not covered under Gratuity Act, what will be the taxable portion of gratuity. Okay, let us go through the question first. Here it is given, Harshavardhan retired from his job after 29 years and 6 months and 15 days of service. Totally he has 29 years, 6 months and 15 days of service. Here we have to remember that if this assessee is covered under Gratuity Act, then we have to round it off. That means 29 years, 6 months, more than 6 months missed, we have to take 30 years. And if the assessee is not covered under the Gratuity Act, then we have to leave the fractions. That means we have to take the service as how many years here? 29 years. Right. Okay. Now he is retired from service on which date? 17-12-2019 and received a gratuity of rupees 4 lakh. Here he is retired in the month of December 2019, and the gratuity received by him is 4 lakh. When a person retires from service, he receives a lump sum amount which is called as gratuity, and from the point of view of income tax, this gratuity is partially taxable. Andre our entire 4 lakhs mele avanu tax koduva agathya illa, adrinda naavu 4 lakhs alli extra mele avanige exemption sigutade matte extra mele nu tax kodbekagutte adanna naavu calculate madbekagutte. Okay, let us go through the next sentence. His salary at the time of retirement was, so retire aguvaga avan salary eshtittu, details are given. Basic rupees 6000 per month. Avan retire agid yav month alli? December 2019 alli retire aguva time alli avanige basic salary eshtu sigta ittu? 6000 per month. And dearness allowance 1200 per month. DA sigta ittu 1200 per month. And house rent allowance, mane baadige kattlike bekaga house rent allowance sigta ittu, it is 2000 per month, right? And commission on turnover 1%. Avanige ashtu matra alla commission sigta ittu, eshtu commission sigta ittu? 1% on turnover. Turnover andre sales, sales mele eshtu sales martana adra mele 1% commission sigta ittu. Commission on profit rupees eshtu commission sigta ittu avanige? 5000. So basic he used to get, DA, HRA and commission. Now for the purpose of gratuity, should we take all as salary? No, we have to take depending upon whether he is covered under Gratuity Act or not covered under Gratuity Act. Last video dalli nanu idare bagge helidene, still nan problem solve maduvaga innu mere mele focus martene. Okay, the next sentence, he got an annual increment on 1/4/2019 of rupees 1000 per month. Andre no, what do we mean annual increment? ನೀವೀಗ ಜಾಬಿಗೆ ಸೇರ್ತೀರಿ, ಸೇರಿದಷ್ಟೇ ಇರ್ತದ? ತುಂಬ ವರ್ಷ ಆದಮೇಲೆ ಇಲ್ಲ, ವರ್ಷದಿಂದ ವರ್ಷಕ್ಕೆ ಏನಾಗ್ತದೆ? ಸ್ಯಾಲರಿ ಇನ್ಕ್ರಿಮೆಂಟ್ ಕೊಡ್ತಾರೆ. ಸೊ ಯಾವ ಡೇಟಿಗೆ ಇವನಿಗೆ ಇನ್ಕ್ರಿಮೆಂಟ್ ಸಿಕ್ಕಿದ್ದು? 1/4/2019 ಲಾಸ್ಟ್ ಇನ್ಕ್ರಿಮೆಂಟ್ ಸಿಕ್ಕಿತ್ತು. ಎಷ್ಟು ಇನ್ಕ್ರಿಮೆಂಟ್ ಸಿಕ್ಕಿತ್ತು? 1000. ರಿಟೈರ್ ಆಗಿದ್ದು ಅವನು ಯಾವಾಗ? ಅದರ ನಂತರ ಡಿಸೆಂಬರಲ್ಲಿ ರಿಟೈರ್ ಆಗಿದ್ದಾನೆ. ಸೊ ನಮಗೆ ಡಿಸೆಂಬರಲ್ಲಿ ರಿಟೈರ್ ಆಗುವಾಗ ಅವನ ಬೇಸಿಕ್ ಸ್ಯಾಲರಿ 6000 ಇತ್ತು, ರೈಟ್? ಇದಕ್ಕಿಂತ ಮೊದಲು ಇನ್ಕ್ರಿಮೆಂಟ್ ಸಿಕ್ಕಿದ್ದು ಯಾವಾಗ? ಒಂದು April 2019, ಇದಕ್ಕಿಂತ ಮೊದಲು, ಅಂದರೆ ಇದಕ್ಕಿಂತ ಇನ್ಕ್ರಿಮೆಂಟ್ ಸಿಗುವ ಮೊದಲು ಅವನ ಸ್ಯಾಲರಿ ಎಷ್ಟಿತ್ತು? ಹಾಗಾದರೆ ವಾಟ್ ವಾಸ್ ಇಸ್ ಬೇಸಿಕ್ ಸ್ಯಾಲರಿ? ಈ ಸ್ಯಾಲರಿ ವಾಸ್ ಆ ಮಚ್ ಯರ್ 5000. ಹೌ ಇಟ್ ಇಸ್ 5000? ಹೌ ಇಟ್ ಇಸ್ 5000? ಬಿಕಾಸ್ ಇಟ್ ಈಸ್ 6000 ಮೈನಸ್ 10,000 ಮೈನಸ್ 1000 ಇನ್ಕ್ರಿಮೆಂಟ್, ರೈಟ್? ನಾವು ಟರ್ನ್ ಓವರ್ achieved by SSE, SSE ಎಷ್ಟು ಟರ್ನ್ ಓವರ್ ಅವನು ಸೇಲ್ಸ್ ಎಷ್ಟು ಮಾಡಿದ್ದಾನೆ? 1 lakh. ಅದರ ಮೇಲೆ 1% ಅವನಿಗೆ ಏನು ಕೊಡಬೇಕು? ಕಮಿಷನ್. ಸೊ ಬೇಸಿಕ್, ಡಿ ಎ, ಎಚ್ ಆರ್ ಎ, ಕಮಿಷನ್, ಕಮಿಷನ್ ಆನ್ ಪ್ರಾಫಿಟ್, ಕಮಿಷನ್ ಆನ್ ಕಮಿಷನ್, ಎರಡು ಟೈಪ್ ಕಮಿಷನ್ ಇದೆ ಇಲ್ಲಿ, ಒಂದು ಪ್ರಾಫಿಟ್ ಮೇಲೆ ಕಮಿಷನ್, ಇನ್ನೊಂದು ಟರ್ನ್ ಓವರ್ ಮೇಲೆ ಕಮಿಷನ್. ಓಕೆ, ದ ಕ್ವಶನ್ ಈಸ್ ಕ್ಯಾಲ್ಕುಲೇಟ್ ಹಿಸ್ ಟ್ಯಾಕ್ಸಬಲ್ ಗ್ರಾಚ್ಯುಟಿ ಫೀಸ್. ಇದು ಇಂಪಾರ್ಟೆಂಟ್ ಇಲ್ಲಿ. ಗೌರ್ಮೆಂಟ್ ಎಂಪ್ಲಾಯಿ ಆದರೆ, ಈಗ ಇವನು ಹರ್ಷವರ್ಧನ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದರೆ, ಅವನಿಗೆ 4 lakhs ಗ್ರಾಚ್ಯುಟಿ ಸಿಕ್ಕಿದೆ, ಅವನಿಗೆ 4 lakhs ಮೇಲೆ ಟ್ಯಾಕ್ಸ್ ಕೊಡಬೇಕಾ? ಇಲ್ಲ. ಆ್ಯಸ್ ಪರ್ ದ ಇನ್ಕಮ್ ಟ್ಯಾಕ್ಸ್ ರೂಲ್ಸ್, ದ ಗ್ರಾಚ್ಯುಟಿ ರಿಸೀವ್ಡ್ ಬೈ ದ ಗೌರ್ಮೆಂಟ್ ಎಂಪ್ಲಾಯೀಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟ್ ಫ್ರಮ್ ಟ್ಯಾಕ್ಸ್.
ಆದ್ದರಿಂದ ಇಫ್ ಹರ್ಷವರ್ಧನ್ ಇಸ್ ಅ ಗವರ್ಮೆಂಟ್ ಎಂಪ್ಲಾಯಿ ಹಿ ನೀಡ್ ನಾಟ್ ಪೇ ಎನಿ ಟ್ಯಾಕ್ಸ್ ಆನ್ ದಿಸ್ 4 lakh. ಇಟ್ ಈಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟ್. ಗಾಟ್ ಇಟ್ ರೈಟ್? ಎಸ್. ದ ಸೆಕೆಂಡ್ ಒನ್, ನಾನ್ ಗವರ್ಮೆಂಟ್ ಎಂಪ್ಲಾಯಿ ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್. ಇವು ಈಗ ಹರ್ಷವರ್ಧನ ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್, ಗ್ರಾಚ್ಯುಟಿ ಆ್ಯಕ್ಟ್ ಅಂಡರ್ ಬಂದರೆ ಅಪ್ಲೈ ಆದರೆ ಅವನಿಗೆ ಆಗ ಅವನು ಎಷ್ಟರ ಮೇಲೆ ಟ್ಯಾಕ್ಸ್ ಕೊಡಬೇಕಾಗುತ್ತೆ? ಓಕೆ, ಸೊ ಲೆಟ್ ಅಸ್ ಕ್ಯಾಲ್ಕುಲೇಟ್ ಹಿಯರ್. ಸೊ ಸೊಲ್ಯೂಷನ್, ಲೆಟ್ ವಿ ಕ್ಯಾನ್ ಲುಕ್ ಎಟ್ ದ ಸೊಲ್ಯೂಷನ್ ಇಯರ್. ಗವರ್ಮೆಂಟ್ ಎಂಪ್ಲಾಯೀಸ್ ಕಂಪ್ಲೀಟ್ಲಿ ವಾಟ್ ಟ್ಯಾಕ್ಸಬಲ್ ಅಮೌಂಟ್ ಈಸ್ ನೀಲ್ ಬಿಕಾಸ್ ಇಟ್ ಈಸ್ ಕಂಪ್ಲೀಟ್ಲಿ ಎಕ್ಸೆಮ್. ನಾನ್ ಗವರ್ಮೆಂಟ್ ಎಂಪ್ಲಾಯಿ ದ ಹೆಡಿಂಗ್ ಈಸ್ ಕಂಪಿಟೇಷನ್ ಆಫ್ ಟ್ಯಾಕ್ಸಬಲ್ ಗ್ರಾಚ್ಯುಟಿ ಆಫ್ ಮಿಸ್ಟರ್ ಹರ್ಷವರ್ಧನ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2021. ಸೊ ಗ್ರಾಚ್ಯುಟಿ ಫಾರ್ಮೆಟ್ ನಿಮಗೆ ಗೊತ್ತಿದೆ, ಲಾಸ್ಟಲ್ಲಿ ಹೇಳಿದ್ದೇನೆ. ಗ್ರಾಚ್ಯುಟಿ ಎಷ್ಟು ರಿಸೀವ್ ಮಾಡಿದ್ದೇನೆ ಅದು ಬರ್ಕೋಬೇಕು. ಅದರಿಂದ ಮೂರು ಫಿಗರ್ಸನ್ನು ಕಂಪೇರ್ ಮಾಡಿ ಯಾವುದು ಲೋವೆಸ್ಟ್ ಅದನ್ನು ಡಿಡಕ್ಟ್ ಮಾಡಬೇಕು. ಯಾವುದು ಮೂರು ಫಿಗರ್ಸ್ ಕಂಪೇರ್ ಮಾಡಬೇಕಾಗಿರೋದು? ಒಂದು ಆ್ಯಕ್ಚುಯಲ್ ಗ್ರಾಚ್ಯುಟಿ ರಿಸೀವ್ಡು, ಇನ್ನೊಂದು ಸ್ಟ್ಯಾಚ್ಯುಟರಿ ಲಿಮಿಟ್ ಆಫ್ 20 lakhs, ಆ್ಯಂಡ್ ಥರ್ಡ್ ಒನ್ ಇಸ್ ಕ್ಯಾಲ್ಕುಲೇಟೆಡ್ ಅಮೌಂಟ್. ರೈಟ್? ಎಸ್. ಸೊ ಹಿಯರ್ ಗ್ರಾಚ್ಯುಟಿ ರಿಸೀವ್ಡ್ ಇಸ್ ಹಮ್ಮಚ್ ಇಯರ್ 4 lakh. ಗ್ರಾಚ್ಯುಟಿ ರಿಸೀವ್ಡ್ 4 lakh ಲೆಸ್ ಎಕ್ಸಾಮ್ಷನ್. ಎಕ್ಸಾಮ್ಷನ್ ಎಷ್ಟು ಸಿಗ್ತದೆ 10, 10, 2 ಅಲ್ಲಿ? ಫಸ್ಟ್ ಒನ್, ಆ್ಯಕ್ಚುಯಲ್ ಗ್ರಾಚ್ಯುಟಿ ರಿಸೀವ್ಡ್ 4 lakh. 4 lakhs ಗ್ರಾಚ್ಯುಟಿ ಸಿಕ್ಕಿದ್ರೆ ಅವನಿಗೆ 4 lakhs ಜಾಸ್ತಿ ಎಕ್ಸಾಮ್ಷನ್ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲ, ಯು ಕೆನಾಟ್ ಗಿವ್ ಮೋರ್ ದ್ಯಾನ್ 4 lakh. ದ ಸೆಕೆಂಡ್ ಒನ್, ಸ್ಟ್ಯಾಚ್ಯುಟರಿ ಅಮೌಂಟ್ ಆಸ್ ಪರ್ ದ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್. ಓಕೆ, ಒನ್ ಕೆನಾಟ್ ಅವೇಲ್ ಮೋರ್ ದ್ಯಾನ್ 20 lakhs ಆಫ್ ಎಕ್ಸಾಮ್ಷನ್. ಸೊ ವಿ ಕೆನಾಟ್ ಗಿವ್ ಮೋರ್ ದ್ಯಾನ್ 20 lakhs ಆಫ್ ಎಕ್ಸಾಮ್ಷನ್. ಸೊ ದ 20 lakhs ವಿ ಹ್ಯಾವ್ ಟೇಕನ್. ಥರ್ಡ್ ಒನ್ ಇಸ್ ದ್ಯಾಟ್ ಇಲ್ಲಿ ಎಂಪ್ಲಾಯಿ ಕವರ್ಡ್ ಅಂಡರ್ ಗ್ರಾಚ್ಯುಟಿ, ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆಗ್ತಾ ಇದ್ದಾಗ ವಿ ಟೇಕ್ 15 days ಸ್ಯಾಲರಿ. ಪ್ಲೀಸ್ ಗೋ ತ್ರೂ ದಿಸ್ ವರ್ಡ್ಸ್. 15 days ಸ್ಯಾಲರಿ ಫಾರ್ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವೀಸ್ ಆ್ಯಂಡ್ ಪಾರ್ಟ್ ದೇರ್ ಆಫ್ ಬೇಸ್ಡ್ ಆನ್ ದ ಸ್ಯಾಲರಿ ಲಾಸ್ಟ್ ಡ್ರಾನ್. ಲೆಟ್ ಮೀ ಟೆಲ್ ಯು ಇನ್ ಕನ್ನಡ, ರಿಟೈರ್ ಆಗುವಾಗ ಅವನಿಗೆ ಸಿಕ್ಕಿದ ಸ್ಯಾಲರಿಯ ಆಧಾರದ ಮೇಲೆ 15 days ಸಂಬಳದ ತಗೊಂಡು ಅದನ್ನು ಇಡೀ ವರ್ಷಕ್ಕೆ ಎಷ್ಟಾಗುತ್ತೆ ಆ ಕ್ಯಾಲ್ಕುಲೇಟ್ ಮಾಡಿದ ಅಮೌಂಟ್ ಇದೆ ಅಲ್ಲ, ಆ ಅಮೌಂಟ್. ಸೊ ಪಾಯಿಂಟ್ ಎ ಇಸ್ ವಾಟ್ ಇಸ್ ಇಟ್ ಆ್ಯಕ್ಚುಯಲ್ ಗ್ರಾಚ್ಯುಟಿ, ಬಿ ಸ್ಟ್ಯಾಚುಟರಿ ಲಿಮಿಟ್, ಥರ್ಡ್ ಒನ್ 15 days ಸ್ಯಾಲರಿ. ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು? ಈಗ ಅವನಿಗೆ ಸ್ಯಾಲರಿ ಅಂದರೆ ಬೇರೆ ಬೇರೆ ಸಿಕ್ಕಿದೆ, ಬೇಸಿಕ್ ಡಿ ಎಚ್ ಆರ್ ಏನೇನೆಲ್ಲ ಪ್ರಾಬ್ಲಮ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ನಾವು ತಗೊಳ್ಬೇಕಾದದ್ದು ಆಲ್ವೇಸ್ ವಿ ಹ್ಯಾವ್ ಟೇಕ್ ಬೇಸಿಕ್ ಪ್ಲಸ್ ಡಿ ಎ. ಓಕೆ, ಲಾಸ್ಟ್ ಡ್ರಾನ್, ರಿಟೈರ್ ಆಗುವಾಗ ಎಷ್ಟು ಸಿಕ್ತು ಅಷ್ಟು. ಸೊ ಲೆಟ್ ಅಸ್ ಗೋ ತ್ರೂ ದ ಕ್ವಶನ್ ಇಯರ್. ವಾಟ್ ವಾಸ್ ಇಸ್ ಬೇಸಿಕ್ ಸ್ಯಾಲರಿ ಎಟ್ ದ ಟೈಮ್ ಆಫ್ ರಿಟೈರ್ಮೆಂಟ್? ಇಸ್ ಇಟ್ ಗಿವನ್ ಎನಿವೇರ್? ಎಸ್, ಎಟ್ ದ ಟೈಮ್ ಆಫ್ ರಿಟೈರ್ಮೆಂಟ್ ದಿ ಸ್ಯಾಲರಿ ಎಟ್ ದ ಟೈಮ್ ಆಫ್ ರಿಟೈರ್ಮೆಂಟ್ ವಾಸ್ ಬೇಸಿಕ್ ಹಮ್ಮ 6000, ಡಿ ಎ 1200. ಇದೆರಡೇ ತಗೊಳ್ಳಿಕ್ಕೆ, ಬೇರೆ ಯಾವುದನ್ನು ತಗೊಳ್ಳಿಕ್ಕೆ ಇಲ್ಲ. ಸೊ ವಾಟ್ ಇಸ್ ದ ಸ್ಯಾಲರಿ ಹಿಯರ್? ವಿ ಹ್ಯಾವ್ ಟು ಟೇಕ್ 6000 + 1200. ಆದ್ದರಿಂದ ಹೌದು, ಲೆಟ್ ಮಿ ಕ್ಯಾಲ್ಕುಲೇಟ್ ಹಿಯರ್. ಓಕೆ, 7200. ರೈಟ್, 7200 ಇಸ್ 1 month ಸ್ಯಾಲರಿ. ರಿಟೈರ್ ಆಗುವಾಗ ನಾವು ಎಷ್ಟು ದಿವಸ ಸ್ಯಾಲರಿ ತಗೋಬೇಕು? 15 days. ಸೊ ಡಿವೈಡೆಡ್ ಬೈ 26. ವೈ ಬಿ ಡಿವೈಡೆಡ್ ಬೈ 26? ಬಿಕಾಸ್ ಇನ್ ಅ ಮಂತ್ ದೇರ್ ಆರ್ 26 ವರ್ಕಿಂಗ್ ಡೇಸ್, 4 Sundays ಬಿಟ್ಟು. ಸೊ ನಾವು ಡಿವೈಡೆಡ್ ಬೈ 26 ಮಾಡಿದ್ರೆ ನಮ್ಗೆ ಏನು ಬಂತು? ಒಂದು ದಿವಸದ ಸ್ಯಾಲರಿ ಸಿಕ್ಕಿತ್ತು. ನಾವು ಎಷ್ಟು ದಿವಸ ಸ್ಯಾಲರಿ ತಗೋಬೇಕು? 15. ಸೊ ಇಂಟು 15 ತಗೋಬೇಕು. ಈಗ 15 days ಸ್ಯಾಲರಿ ಸಿಕ್ಕಿತ್ತು, ಕರೆಕ್ಟಾ? ಫಾರ್ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವಿಸ್ ಆ್ಯಂಡ್ ಪಾರ್ಟ್ ದೇರ್ ಆಫ್, ಎಷ್ಟು ವರ್ಷ ಸರ್ವಿಸ್ ಆಗಿದೆ ಅಂತ ಪ್ರಾಬ್ಲಮ್ ಅಲ್ಲಿ ಹೇಳಿದ್ದಾರೆ. 29 years, 6 months, and 12 days ಸಮಥಿಂಗ್, ರೈಟ್? ಸೊ ಮೋರ್ ದ್ಯಾನ್ ಹಾಫ್ ಆಫ್ ದ ಇಯರ್. ಸೊ ರೌಂಡ್ ಅಪ್ ಮಾಡಬೇಕಂತ ಇದೆ. ಸೊ ವಿ ಹ್ಯಾವ್ ಟು ಟೇಕ್ ಹಮ್ ಮಚ್ ಇಯರ್? 30. ಇಂಪಾರ್ಟೆಂಟ್. ಎಸ್, ದ ಸೇಮ್ ಇಸ್ ಡನ್ ಹಿಯರ್. ಯು ಕ್ಯಾನ್ ಲುಕ್ ಇಟ್ ಹಿಯರ್ ದ ಸೊಲ್ಯೂಷನ್ ಇಯರ್ ಆ್ಯಂಡ್ ಅಮೌಂಟ್ ವಿ ಹ್ಯಾವ್ ಗಾಟ್ 1,24,650. ಸೊ ಈ ಮೂರನ್ನು ಕಂಪೇರ್ ಮಾಡಿ, 4 lakh ಆ್ಯಕ್ಚುಲಿ ಗ್ರಾಚ್ಯುಟಿ, 20 lakh ಸ್ಟ್ಯಾಚುರಲ್ ಲಿಮಿಟ್, 1,24,650. ವಿಚ್ ಈಸ್ ದ ಲೋವೆಸ್ಟ್? ಲೋವೆಸ್ಟ್ ಯಾವುದು ಇದರಲ್ಲಿ? 1,24,650. ಇಷ್ಟು ಎಕ್ಸಾಮ್ಷನ್ ಸಿಗ್ತದೆ. ಸೊ ಅವನಿಗೆ ಸಿಕ್ಕಿದ ಗ್ರಾಚ್ಯುಟಿ ಎಷ್ಟು? 4 lakh. ಅದರಲ್ಲಿ ಈ ನೀಡ್ ನಾಟ್ ಪೇ ಟ್ಯಾಕ್ಸ್ ಆನ್ 1,24,650. ಟ್ಯಾಕ್ಸಬಲ್ ಅಲ್ಲ ಇದು, ಅಷ್ಟರ ಮೇಲೆ ಟ್ಯಾಕ್ಸ್ ಕೊಡಬೇಕಂತ ಇಲ್ಲ. ಸೊ ಅದನ್ನು ಮೈನಸ್ ಮಾಡಿದರೆ ವಿ ವಿಲ್ ಗೆಟ್ 2,75,385 ಈಸ್ ಅ ಟ್ಯಾಕ್ಸಬಲ್ ಅಮೌಂಟ್ ಆಫ್ ಗ್ರಾಚ್ಯುಟಿ. ಐ ಹೋಪ್ ದಿಸ್ ಇಸ್ ಕ್ಲಿಯರ್. ಎಸ್, ಹಿಯೋ ಇದು ಯಾವ ರೀತಿ ಕ್ಯಾ, ಈ ಥರ್ಡ್ ಪಾಯಿಂಟ್ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಸೊಲ್ಯೂಷನ್ ಸೇಮ್ ಇತ್ತು. ಈ ಥರ್ಡ್ ಪಾಯಿಂಟ್ ಮಾತ್ರ ಉಂಟಲ್ಲ, 15 days ಸ್ಯಾಲರಿ ಏನು ಕ್ಯಾಲ್ಕುಲೇಟ್ ಮಾಡಿದ್ದೇವೆ, ಇದು ಮಾತ್ರ ಸೆಕೆಂಡ್ ಇನ್ನೊಂದು ಸೊಲ್ಯೂಷನಲ್ಲಿ ಚೇಂಜ್ ಆಗ್ತದೆ. ಇಲ್ಲಿ ಕವರ್ಡ್ ಅಂಡ್ ಗ್ರಾಚ್ಯುಟಿ ಆ್ಯಕ್ಟ್ ಹೀಗೆ ಮಾಡಿದಿರಿ, ನಾಟ್ ಕವರ್ಡ್ ಅಂಡ್ ಗ್ರಾಚ್ಯುಟಿ ಆ್ಯಕ್ಟ್ ಆಗಿದ್ದರೆ ಉಳಿದೆಲ್ಲ ಸೇಮ್ ಇರ್ತದೆ, ಈ ಥರ್ಡ್ ಪಾಯಿಂಟ್ ಮಾತ್ರ ಚೇಂಜ್ ಇರ್ತದೆ. ಸೊ ಥರ್ಡ್ ಪಾಯಿಂಟ್ ಹೇಗೆ, ಥರ್ಡ್ ಕೇಸ್ ಏನು ಪ್ರಾಬ್ಲಮಲ್ಲಿ ಇನ್ನೊಂದು ಹೇಳಿದ್ದಾರೆ.
government employee, not government, non-government employee, not covered under payment of graduate. Graduate act only apply agilladidre, avanige Harshavardhan idana, avanu company il work maartidane, aa company ge graduate act apply agilladidre, avanu 4 lakhs graduate sikkidre avanige extra mele tax avanu kodbeku anta. Hege calculate madudu? I told you all the procedure is same except the last step. Okay, in the last problem we have to take 15 day salary, here we have to take half month salary. Let me explain how is it. Okay, so actual gratuity is 4 lakh, as usual they have taken the first point, 4 lakh. The second one is the statutory limit, 20 lakhs. Illi third step alli baridare, you can write in the second step. Now the third step is that half month salary. Iga salary andre eno? Salary means we have to take, last problem alli salary andre enittu? ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್ ಆದರೆ ಅಲ್ಲಿ ಸ್ಯಾಲರಿ ಅಂದರೆ ಯಾವಾಗಲೂ ಬೇಸಿಕ್ ಪ್ಲಸ್ ಡಿ ಎ. ಇಲ್ಲಿ ಹಾಗೆ ಅಲ್ಲ, ಸ್ಯಾಲರಿ ಅಂದರೆ ಬೇಸಿಕ್ ರೈಟ್, ದೆನ್ ವಿ ಟೇಕ್ ಡಿ ಎ. ಐ ವಿಲ್ ರೈಟ್ ಹಿಯರ್, ಬೇಸಿಕ್ ತಗೊಳ್ಳೇಬೇಕು ಪ್ಲಸ್ ಡಿ ಎ. ಇಫ್ ಇಫ್ ಅಂತ ಯಾಕೆ ಹೇಳ್ತಿದ್ದಾನೆ ಅಂತ ಹೇಳಿದರೆ, ಡಿ ಎ ರಿಟೈರ್ಮೆಂಟ್ ಬೆನಿಫಿಟಲ್ಲಿ ಕನ್ಸಿಡರ್ ಆಗ್ತದೆ ಅಂತ ಹೇಳಿದರೆ ಮಾತ್ರ ನಾವು ಡಿ ಎನ ತಗೋಬೇಕಾಗುತ್ತೆ. ಪ್ಲಸ್ ಕಮಿಷನ್ ಇಫ್ ಇಟ್ ಈಸ್ ಗಿವನ್ ಆಸ್ ವಾಟ್ ಪರ್ಸೆಂಟೇಜ್. ಈ ಪ್ರಾಬ್ಲಮಲ್ಲಿ ಕಮಿಷನ್ ಅನ್ನು ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿದಾರಲ್ಲ, 1% ಪರ್ಸೆಂಟ್ ಅಂತ ಹೇಳಿದ್ರೆ ಮಾತ್ರ ತಗೋಬೇಕು, ಇಲ್ಲ ಅಂತ ತಗೊಳ್ಳಿಕ್ಕೆ ಇಲ್ಲ. ಆದ್ರಿಂದ ಸ್ಯಾಲರಿ ಮೀನ್ಸ್ ಬೇಸಿಕ್ ಪ್ಲಸ್ ಡಿ ಎ ಇಫ್ ಇಟ್ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್ ಪ್ಲಸ್ ಕಮಿಷನ್ ಗಿವನ್ ಆಸ್ ವಾಟ್ ಪರ್ಸೆಂಟೇಜ್. ನೆನ್ಪಿಟ್ಕೊಳ್ಳಿ ಒಂದು ಪಾಯಿಂಟ್, ಒಂದು ಡಿಫ್ರೆನ್ಸ್ ಲಾಸ್ಟ್ ಕವರ್ಡ್ ಇನ್ ಗ್ರಾಜ್ಯುಯೇಟ್ ಆಕ್ಟಿಗೂ ನಾಟ್ ಕವರ್ಡ್ ಇನ್ ಗ್ರಾಜ್ಯುಯೇಟ್ ಆಕ್ಟಿಗೂ. ಇನ್ನೊಂದು ಡಿಫ್ರೆನ್ಸ್ ಏನಂದರೆ, ಅಲ್ಲಿ ಸ್ಯಾಲರಿ ಅಂದರೆ ನಾವು ಯಾವಾಗಲೂ ಬೇಸಿಕ್ ಪ್ಲಸ್ ಡಿ ಎ ತಗೊಂಡಿದ್ದೀವಿ. ಯಾವ ಮಂತ್ ತಗೊಂಡಿದ್ದೇವೆ? ರಿಟೈರ್ ಆದ ತಿಂಗಳೇ ತಗೊಂಡಿದ್ದೇವೆ. ಇಲ್ಲಿ ರಿಟೈರ್ ಆದ ಮಂತನ್ನು ಬಿಟ್ಟು ಅದರ ಹಿಂದಿನ 10 ಮಂತ್ಸ್ನ ಆವರೇಜ್ ಸ್ಯಾಲರಿ ತಗೊಳ್ತೀವಿ. ಆವರೇಜ್ ಹೇಗೆ ಮಾಡ್ತೀರಿ? ಈಗ ಅವನು ಡಿಸೆಂಬರಲ್ಲಿ ರಿಟೈರ್ ಆಗಿದ್ರೆ, ಡಿಸೆಂಬರ್ ಬಿಟ್ಟು ನವಂಬರ್ ಹಿಂದೆ, ನವಂಬರಲ್ಲಿ ಎಷ್ಟಿತ್ತು? ನವಂಬರ್, ಅಕ್ಟೋಬರ್, ಸೆಪ್ಟೆಂಬರ್, ಹಾಗೆ 10 ಮಂತ್ಸ್ನ ಸ್ಯಾಲರಿನ ಆ್ಯಡ್ ಮಾಡಿ ಡಿವೈಡೆಡ್ ಬೈ 10 ಮಾಡಿದರೆ ನಮಗೆ ಆ 10 ಮಂತ್ಸ್ನ ಆವರೇಜ್ ಸ್ಯಾಲರಿ ಸಿಗುತ್ತೆ. ಯು ಗಾಟ್ ಇಟ್? ಎಸ್. ಆ್ಯಂಡ್ ದ ಥರ್ಡ್ ಡಿಫ್ರೆನ್ಸ್ ಇಸ್ ದ್ಯಾಟ್ ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್ ಆದರೆ ನಾವು ಫ್ರ್ಯಾಕ್ಷನ್ ಆಫ್ ದ ಇಯರ್ ರೌಂಡ್ ಆಫ್ ಮಾಡಿದ್ದೇವೆ. 6 ಮಂತ್ಸ್ಗಿಂತ ಜಾಸ್ತಿ ಇದ್ರೆ ಏನು ಮಾಡಿದ್ದೇವೆ ಅದನ್ನು ರೌಂಡ್ ಆಫ್ ಮಾಡಿದ್ದೇವೆ. ಇಲ್ಲಿ ಎಷ್ಟೇ ಇರಲಿ ಫ್ರ್ಯಾಕ್ಷನ್ ಆಫ್ ದ ಇಯರ್ ಅದನ್ನು ಕನ್ಸಿಡರ್ ಮಾಡಲಿಕ್ಕೇ ಇಲ್ಲ. ಯು ಹ್ಯಾವ್ ಟು ಟೇಕ್ ಓನ್ಲಿ ದ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವಿಸ್. ಓಕೆ, ಸೊ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು? ಫಸ್ಟ್ ನಾವು ಏನು ಮಾಡಬೇಕಾಗತ್ತೆ ಈಗ? ಸ್ಯಾಲರಿ. ಸೊ ಲಾಸ್ಟ್ 10 ಮಂತ್ಸ್ ಸ್ಯಾಲರಿ ಕ್ಯಾಲ್ಕುಲೇಷನ್ ಹೇಗೆ ಮಾಡಿದ್ದಾರೆ ನೋಡೋಣ. ಸೊ ಯಾವುದ್ರ ತಗೋಬೇಕು? ಬೇಸಿಕ್, ಡಿ ಎ ಆ್ಯಂಡ್ ಕಮಿಷನ್. ಇಲ್ಲಿ ಅನ್ನ ಅಸಂಪ್ಷನ್ ಮಾಡಿದ್ದಾರೆ ಏನಂತ ಹೇಳಿದರೆ, ಡಿ ಎ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್. ಎನಿವೇರ್ ಇಟ್ಸ್ ಗಿವನ್ ಇನ್ ದ ಕ್ವಶನ್? ನೋ. ಇಟ್ ಹಿಯರ್ ಲೆಟ್ ಅಸ್ ಮೇಕ್ ಅನ್ ಅಸಂಪ್ಷನ್ ದ್ಯಾಟ್ ಡಿ ಎ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್. ಇನ್ ದ ಕ್ವಶನ್ ಯು ಆ್ಯಡ್ ಹಿಯರ್, ಈ ಕ್ವಶನಲ್ಲಿ ಒಂದು ಆ್ಯಡ್ ಮಾಡ್ಕೊಳ್ಳಿ ಪ್ರಾಬ್ಲಮಲ್ಲೇ ಏನಂತ ಹೇಳಿದರೆ, ಡಿ ಎ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್ ಅಂತ. ಓಕೆ, ಅದರ್ವೈಸ್ ಸೊಲ್ಯೂಷನ್ ವಿಲ್ ಬಿ ರಾಂಗ್ ಹಿಯರ್. ಎಂತಂತ ಬರ್ಕೊಳ್ತೀರಾ? ಕ್ವಶನಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಡಿ ಎ ಎಂಟರ್ಸ್ ಇಂಟು ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಕ್ವಶನಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಓಕೆ, ಸೊ ಈಗ ನಾವು ಕ್ಯಾಲ್ಕುಲೇಷನ್ ಆಫ್ ಸ್ಯಾಲರಿ ನೋಡುವ. ಸೊ ಸ್ಯಾಲರಿ ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ದಾರೆ? ಫಸ್ಟಿಗೆ ಯಾವ ಮಂತಲ್ಲಿ ರಿಟೈರ್ ಆಗಿದೆ ಅವನು? ಡಿಸೆಂಬರ್, ಕರೆಕ್ಟಾ? ಡಿಸೆಂಬರ್ ಬಿಟ್ಟು ಹಿಂದಿನ 10 ತಿಂಗಳು ತಗೋಬೇಕು. ತಗೊಂಡಿದ್ದಾರೆ ನೋಡಿ, ಲೆಟ್ ಅಸ್ ಸಿ ನವಂಬರ್, ಅಕ್ಟೋಬರ್, ಸೆಪ್ಟೆಂಬರ್, ಆಗಸ್ಟ್, ಜುಲೈ, ಕರೆಕ್ಟಾ? ಜೂನ್, ಮೇ, ರೈಟ್? ಕರೆಕ್ಟಲ್ಲ? ಹಾಂ, ದೇ ಹ್ಯಾವ್ ಟೇಕನ್ ದ ಲಾಸ್ಟ್ 10 ಮಂತ್ಸ್, ರೈಟ್? ಈಗ ಏನೆಲ್ಲ ತಗೊಂಡಿದ್ದಾರೆ ಇಲ್ಲಿ? ಬೇಸಿಕ್ ಏನೆಲ್ಲ ತಗೊಂಡಿದ್ದಾರೆ ಇಲ್ಲಿ? ಬೇಸಿಕ್, ಡಿ ಎ ಮತ್ತು ಕಮಿಷನ್. ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ನೋಡ. ಫಸ್ಟಿಗೆ ರಿಟೈರ್ ಆಗುವಾಗ ಅವನ ಸ್ಯಾಲರಿ ಎಷ್ಟಿತ್ತು? ಬೇಸಿಕ್ 6,000. ಇನ್ಕ್ರಿಮೆಂಟ್ ಯಾವ ಮಂತಲ್ಲಿ ಅಂತ ಹೇಳಿದ್ದಾರೆ ಅವನಿಗೆ? ಇನ್ಕ್ರಿಮೆಂಟ್ ಬಂದದ್ದು ಏಪ್ರಿಲಲ್ಲಿ, ಇಫ್ ಯು ರಿಮೆಂಬರ್ ದ ಕ್ವಶನ್. ಸೊ ಏಪ್ರಿಲ್ ನಂತರ 1,000 ಜಾಸ್ತಿ ಆಗಿ ರಿಟೈರ್ ಆಗುವಾಗ 6,000 ಇತ್ತು. ಸೊ ನವಂಬರ್, ಅಕ್ಟೋಬರ್ ಹಿಂದೆ, ನಾವು ಐ ಆಮ್ ಮೂವಿಂಗ್ ಬ್ಯಾಕ್ವರ್ಡ್ ಇಯರ್. ನವಂಬರ್, ಅಕ್ಟೋಬರ್, ಸೆಪ್ಟೆಂಬರ್, ಆಗಸ್ಟ್, ಜುಲೈ, ಮೇ ಆ್ಯಂಡ್ ಏಪ್ರಿಲ್, ಕರೆಕ್ಟಾ? ಏಪ್ರಿಲ್ವರೆಗೆ ಸ್ಯಾಲರಿ ಎಷ್ಟಿತ್ತು? 6,000. ಇಲ್ಲಿ ಮಾರ್ಚಲ್ಲೆಲ್ಲ 5,000 ತೊಗೊಂಡಿದ್ದಾರೆ. ಯಾಕೆ 5,000 ತೊಗೊಂಡಿದ್ದಾರೆ ಹೇಳಿ? ಬಿಕಾಸ್ ಏಪ್ರಿಲಲ್ಲಿ ಇನ್ಕ್ರಿಮೆಂಟ್ ಸಿಕ್ಕಿದೆ, ಇಲ್ಲಿ 1,000 ಆ್ಯಡ್ ಆಗಿದೆ ಅವನಿಗೆ. ರಿಟೈರ್ ಆಗುವಾಗ 6,000 ಅಂದರೆ ಅದಕ್ಕಿಂತ ಮೊದಲು ಎಷ್ಟಿತ್ತು? 5,000, ಕರೆಕ್ಟಾ? ಸೊ ಟೋಟಲ್ ಎಷ್ಟು ಮಂತ್ ಸ್ಯಾಲರಿ ತೊಗೊಂಡಿದ್ದಾರೆ ಇಲ್ಲಿಗ? 10 ಮಂತ್ಸ್ ಟೋಟಲ್ ಮಾಡಿದ್ದಾರೆ. ಹೌ ಮಚ್ ಇಟ್ ಈಸ್? 58,000. ಡಿ ಎ, ನೆಕ್ಸ್ಟ್ ಒನ್ ಇಸ್ ಡಿ ಎ.
ಎಂಡ್ ದೆನ್ ನಥಿಂಗ್ ಇಸ್ ಗಿವನ್ ಅಬೌಟ್ ಡಿ ಎ ಜಾಸ್ತಿ ಆಗಿದೆ ಏನು ಅಂತ. ಸೊ 1200 ಫಾರ್ ಆಲ್ ದ ಮಂತ್ಸ್ ತಗೊಂಡಿದ್ದಾರೆ. ಕಮಿಷನ್, ಕಮಿಷನ್ ಇಲ್ಲಿ ಎರಡು ಕಮಿಷನ್ ಇತ್ತು, ಒಂದು ಕಮಿಷನ್ ಆನ್ ಪ್ರಾಫಿಟ್, ಇನ್ನೊಂದು ಕಮಿಷನ್ ಆನ್ ಟರ್ನ್ ಓವರ್. ನಾವು ಯಾವ ತಗೋಬೇಕು? ಓನ್ಲಿ ಕಮಿಷನ್ ಆನ್ ವಾಟ್? ಟರ್ನ್ ಓವರ್. ಪ್ರಾಬ್ಲಮ್ ಅಲ್ಲಿ ನೋಡಿ, ಇಲ್ಲಿಗ ಕಮಿಷನ್ ಎಷ್ಟು ಅಂತ ಹೇಳಿದ್ದಾರೆ? ಕಮಿಷನ್ ಇಸ್ 1% ಅಂತ ಹೇಳಿದ್ದಾರೆ, ಕರೆಕ್ಟಾ? ಆನ್ ಟರ್ನ್ ಓವರ್ ಎಷ್ಟು ಮಾಡಿದ್ದಾರೆ ಅಂತ, ಅವನು 1 lakh ಟರ್ನ್ ಓವರ್ ಪರ್ ಮಂತ್, 1 lakh ಸೇಲ್ಸ್ ಮಾಡಿದಾನಂತೆ. ಸೊ ಅದರ ಮೇಲೆ 1000 ಕಮಿಷನ್, ಪ್ರತಿ ತಿಂಗಳಿಗೆ ಅವನಿಗೆ 1000 ಕಮಿಷನ್ ಬಂದಿದೆ, ಕರೆಕ್ಟಾ? ಎಸ್. ಸೊ ಕಮಿಷನ್ ದೇ ಹಾವ್ ಟೇಕನ್. ಸೊ ಇದೆಲ್ಲ ಆ್ಯಡ್ ಮಾಡಿದರು. ಸೊ ಟೋಟಲ್ ಬೇಸಿಕ್ ಈಸ್ 58, ಟೋಟಲ್ ಡಿ ಎ ಫಾರ್ 10 months ಈಸ್ 12, ಟೋಟಲ್ ಕಮಿಷನ್ ಫಾರ್ 10 months ಈಸ್ 10,000. ಟೋಟಲ್ ಕಮಿಷನ್ ಎಷ್ಟಾಯ್ತು ಹಾಗಾದ್ರೆ? ಟೋಟಲ್ ಸ್ಯಾಲರಿ ಎಷ್ಟಾಯಿತು? 10 months ಸ್ಯಾಲರಿ ಎಷ್ಟಾಯಿತು? 80,000. ನಮಗೆ ಇದು ಇದು ಟೋಟಲ್ ಸ್ಯಾಲರಿ ಆಫ್ 10 months. ನಾವು ತಗೊಳ್ಬೇಕಾಗಿದ್ದು 1 month ಸ್ಯಾಲರಿ. ಸೊ 1 month ಸ್ಯಾಲರಿ ಹಾಗೆ ಮಾಡ್ತೀರಿ, ವಿ ಹ್ಯಾವ್ ಟು ಡೂ ಆವರೇಜ್, ರೈಟ್? ಹೌ ಡು ಡೂ ಆವರೇಜ್? 80,000 ಡಿವೈಡೆಡ್ ಬೈ 10 months. ಸೊ ಆವರೇಜ್ ಸ್ಯಾಲರಿ ಎಷ್ಟು ಬಂತು ಹಾಗಾದರೆ? ವಿ ಗಾಟ್ ಹೌ ಮಚ್ ಇಯರ್? 8,000 ಆಸ್ ಅ ಆವರೇಜ್ ಸ್ಯಾಲರಿ, ಕರೆಕ್ಟಾ? ಈ ಸ್ಯಾಲರಿಯಲ್ಲಿ ನಾವಿಲ್ಲಿ ಕ್ಯಾಲ್ಕುಲೇಷನ್ ತಗೋಬೇಕು. ಥರ್ಡ್ ಪಾಯಿಂಟ್ ಹೇಳಿದ್ದೆಲ್ಲ ನಾನು, ಐ ಟೋಲ್ಡ್ ಅಬೌಟ್ ಥರ್ಡ್ ಪಾಯಿಂಟ್, ಹಾಫ್ ಮಂತ್ ಸ್ಯಾಲರಿ ಫಾರ್ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವಿಸ್. ಹೇಗೆ ಮಾಡ್ತೇವೆ? ಒಂದು ತಿಂಗಳ ಸಂಬಳ ನಾವೀಗ ಜಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ದೇವೆ, ಎಷ್ಟದು? 8,000, ಕರೆಕ್ಟಾ? 1 month ಸ್ಯಾಲರಿ, ಯು ಗಾಟ್ ಇಟ್? ಹೌ ಯು ಗಾಟ್ 8,000? ವಿ ಹ್ಯಾವ್ ಟೇಕನ್ ದ ಬೇಸಿಕ್ ಡಿ ಎ ಆ್ಯಂಡ್ ಕಮಿಷನ್ ಆಫ್ ಲಾಸ್ಟ್ 10 months ಆ್ಯಂಡ್ ವಿ ಟುಕ್ ದ ಆವರೇಜ್. ದ್ಯಾಟ್ ಆವರೇಜ್ ಅಮೌಂಟ್ ವಿ ಹ್ಯಾವ್ ಟೇಕನ್ ಆ್ಯಸ್ ಸ್ಯಾಲರಿ, ಕರೆಕ್ಟಾ? ಹಾಫ್ ಮಂತ್ ಸ್ಯಾಲರಿ, ಹಾಫ್ ಮಂತ್ಸ್ ಅಂದರೆ ಏನು ಮಾಡಬೇಕು? ವಿ ಹ್ಯಾವ್ ಟು ಡಿವೈಡ್ ಇಟ್ ಬೈ 2 ಇಂಟು ನಂಬರ್ ಆಫ್ ಯಾವ ಸರ್ವಿಸ್. ಎಷ್ಟು ವರ್ಷ ಸರ್ವಿಸ್ ಆಗಿದೆ ಅವನದು? 29 years, 6 months and 12 days ಅಂತ ಹೇಳಿದ್ದಾರೆ. ಸೊ 30 years ಮಾಡಬೇಕಾ, 29 years ಮಾಡಬೇಕಾ? ಇಲ್ಲಿ ನಾಟ್ ಕವರ್ಡ್ ಅನ್ನೋ ಗ್ರಾಜ್ಯುಯೇಟ್ ಆ್ಯಕ್ಟಿಂದ ಫ್ರ್ಯಾಕ್ಷನ್ ಅನ್ನು ತಗೊಳ್ಳಿಕ್ಕೆ ಇಲ್ಲ. ವಿ ಹ್ಯಾವ್ ಟು ಟೇಕ್ ಹೌ ಮೆನಿ ಇಯರ್ಸ್ ಓನ್ಲಿ? 29 years ಓನ್ಲಿ. ಸೊ ಇಫ್ ಯು ಡೂ ಲೈಕ್ ದಿಸ್, ವಿ ವಿಲ್ ಗೆಟ್ ದನ್ ಅಮೌಂಟ್ ಆಫ್ 1,16,000. ಸೊ ಮೂರು ಫಿಗರ್ ಬಂದಿದೆ, ಒಂದು 4 lakh ಏನಿದು, ವಾಟ್ ಈಸ್ ಇಟ್? ಆ್ಯಕ್ಚುಯಲ್ ಗ್ರಾಜ್ಯುಯಿಟಿ. 20 lakh ಈಸ್ ಸ್ಟ್ಯಾಚುಟರಿ ಲಿಮಿಟ್. 1,16,000 ಈಸ್ ದ ಕ್ಯಾಲ್ಕುಲೇಟೆಡ್ ಅಮೌಂಟ್. ಜಸ್ಟ್ ನಾವು ವಿ ಹ್ಯಾವ್ ಕ್ಯಾಲ್ಕುಲೇಟೆ 1,16,000. ಇಟ್ ಎವರ್ ಈಸ್ ಲೆಸ್, ಯಾವುದು ಲೋವೆಸ್ಟ್ ಇಲ್ಲಿ 1,16,000. ಸೊ ಔಟ್ ಆಫ್ 4 lakh 1,16,000 ಈಸ್ ಎಕ್ಸಾಮ್. ಸೊ ಹೌ ಮಚ್ ಇಸ್ ಟ್ಯಾಕ್ಸಿಬಲ್ ದೆನ್? 2,84,000 ಈಸ್ ಅ ಟ್ಯಾಕ್ಸಿಬಲ್ ಗ್ರಾಚ್ಯುಟಿ ಇಫ್ ಈಸ್ ನಾಟ್ ಕವರ್ಡ್ ಅಂಡರ್ ದ ಆ್ಯಕ್ಟ್. ಓಕೆ, ಸೊ ಇಲ್ಲಿ ನೀವು ಹೇಳ್ಬೋದು ಮೂರು ಅಮೌಂಟ್ ಹೇಗೆ ಹರ್ಷವರ್ಧನ್ ಮೂರು ಸಲ, ಒಂದ್ಸಲ ಎಕ್ಸಾಮ್ ಹೇಳ್ತೀರಾ, ಒಂದ್ಸಲ ಇಷ್ಟರ ಮೇಲೆ ಟ್ಯಾಕ್ಸ್ ಹೇಳ್ತೀರಾ ಅಂತ. ಹಾಗೆ ಅಲ್ಲ, ಇಲ್ಲಿ ಪ್ರಾಬ್ಲಮ್ ನಮ್ಗೆ ಏನು ಕೊಟ್ಟಿದ್ದಾರಂದರೆ, ಹರ್ಷವರ್ಧನ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದರೆ ಎಷ್ಟು ಟ್ಯಾಕ್ಸ್ ಕೊಡಬೇಕಾಗ್ತದೆ, ಎಷ್ಟರ ಮೇಲೆ ಟ್ಯಾಕ್ಸ್ ಕೊಡಬೇಕು, ಕರೆಕ್ಟಾ? ನಾನ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದುಕೊಂಡು ಪಿ ಜಿ ಆ್ಯಕ್ಟ್, ಪೇಮೆಂಟ್ ಆಫ್ ಗ್ರಾಚ್ಯುಟಿ ಆ್ಯಕ್ಟ್ ಅಪ್ಲೈ ಆದರೆ ಅವನಿಗೆ ಎಷ್ಟು ಟ್ಯಾಕ್ಸಿಬಲ್ ಆಗ್ತಾ ಇತ್ತು, ರೈಟ್? ಆ್ಯಂಡ್ ಹರ್ಷವರ್ಧನ್ ಇಫ್ ಈಸ್ ನಾಟ್ ಗೌರ್ಮೆಂಟ್ ಎಂಪ್ಲಾಯಿ, ಪಿ ಜಿ ಆ್ಯಕ್ಟ್ ಸಹ ಅಪ್ಲೈ ಆಗದಿದ್ದರೆ ಆಗ ಅವನಿಗೆ ಎಷ್ಟು ಟ್ಯಾಕ್ಸ್ ಬರ್ತಾ ಇತ್ತು? ಈ ಮೂರನ್ನ ಕನ್ಸಿಡರ್ ಮಾಡಿಕೊಂಡು ಯು ಹ್ಯಾವ್ ವರ್ಕ್ ಔಟ್ ದ ಪ್ರಾಬ್ಲಮ್. ಐ ಹೋಪ್ ದಿಸ್ ಇಸ್ ಕ್ಲಿಯರ್, ರೈಟ್? ಎಸ್. ಸೊ ಪ್ಲೀಸ್ ರಿಮೆಂಬರ್ ದ ಡಿಫ್ರೆನ್ಸ್ ಬಿಟ್ವೀನ್ ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್ ಆ್ಯಂಡ್ ನಾಟ್ ಕವರ್ಡ್ ಅಂಡರ್ ಗ್ರಾಚ್ಯುಟಿ ಆ್ಯಕ್ಟ್ ಇನ್ 3 aspects. ಒಂದು ಸ್ಯಾಲರಿಗೆ ಏನು ಡಿಫ್ರೆನ್ಸ್ ಇದೆ? ಅಲ್ಲಿ ಬೇಸಿಕ್ ಪ್ಲಸ್ ಡಿ ಎ, ಇಲ್ಲಿ ಬೇಸಿಕ್ ಪ್ಲಸ್ ಡಿ ಎ ಇಫ್ ಇಟ್ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್ ಪ್ಲಸ್ ಕಮಿಷನ್ ಗಿವನ್ ಆಸ್ ವಾಟ್ ಪರ್ಸೆಂಟೇಜ್. ದ ಸೆಕೆಂಡ್ ಡಿಫರೆನ್ಸ್ ಇಸ್ ದ್ಯಾಟ್ ಅಲ್ಲಿ 15 days ಸ್ಯಾಲರಿ ತಗೋತೇವೆ, ಇಲ್ಲಿ ಹಾಫ್ ಮಂತ್ ಸ್ಯಾಲರಿ ತಗೋತೇವೆ. ಥರ್ಡ್ ಒನ್ ಇಸ್ ದ್ಯಾಟ್ ದೇರ್ ವಿ ಟೇಕ್ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವಿಸ್ ಆ್ಯಂಡ್ ಪಾರ್ಟ್ ದೇರ್ ಆಫ್. ಚಿಲ್ಲರೆ ವರ್ಷ ಇದ್ದರೆ 6 ತಿಂಗಳಿಗಿಂತ ಜಾಸ್ತಿ ಇದ್ರೆ ಏನು ಮಾಡ್ತೇವೆ? ಅದನ್ನು ರೌಂಡ್ ಆಫ್ ಮಾಡ್ತೇವೆ. ಇಲ್ಲಿ ನಾವು ಫ್ರ್ಯಾಕ್ಷನ್ ಆಫ್ ದ ಇಯರ್ ಇದ್ದರೆ ಕಂಪ್ಲೀಟ್ ಏನು ಮಾಡ್ತೇವೆ? ಅದನ್ನು ಬಿಟ್ಟು ಬಿಡ್ತೇವೆ. ಐ ಹೋಪ್ ದಿಸ್ ಇಸ್ ಕ್ಲಿಯರ್. ಓಕೆ, ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಆ್ಯಂಡ್ ಆಸ್ಕ್ ಮೀ ಇಫ್ ದೇರ್ ಈಸ್ ಎನಿ ಡೌಟ್ಸ್. ಐ ವಿಲ್ ಬಿ ವೇಟಿಂಗ್ ಫಾರ್ ಯುವರ್ ಕ್ವೆರೀಸ್. ಥ್ಯಾಂಕ್ ಯು.